वीडियो शुरुआत मुंचे मत रोचक महिति नम चल के सब्सक्राइब सब्सक्राइब मेले कूड़ा क्ली नमस्कार रेडियो वन कन्नड यूट्यूब चैनल निमगे स्वागत गेळेयरे नम चानल दिननित्यद जीवन यहा वो केसू यू इंत साकु विचार बेहे निम्हे तल्सिकोट्दे इन इवतना वीडियो विचार के बंद इवतना नानूँ बेगे एलसू यूर बे नानून पूर्ति महितिया इवतना वीडियो मुखातर निम्हे तल्सकोड़ी आदू वीडियोन पूर्त नोड़ मरीबे अदिंत मुंचे लक्ष्मी देवी भक्तर निम्बलू कूड़ा लक्ष्मी बंद नरसु एन आसे निम्हे जय श्री लक्ष्मी अंत नमें कमेंट मरीबे गेळेयरे मोदलु नानु नीवु माडुत्तिरुवंत केलवु केलसगळु अथवा केलवु तप्पुगळु एनिदे अंद्रे बेळगे एद्दु नीवु याव ओंदु तप्पुगळन्न माडुत्तिदिरा ई ओंदु तप्पुगळु माडुत्तिरोदरिंद निमगे एनेनु तोंदरेगळागुत्तिदे अंत नानु हेळ्तीनि ಹಾಗಾಗಿ ಮೊದಲು ಈ ಒಂದು ತಪ್ಪುಗಳನ್ನು ಮಾಡೋದನ್ನ ನೀವು ನಿಲ್ಲಿಸಬೇಕಾಗುತ್ತೆ ಇದರಲ್ಲಿ ಮೊದಲನೇ ತಪ್ಪು ಯಾವುದು ಅಂದ್ರೆ ಬೆಳಿಗ್ಗೆ ಅಂದ್ರೆ ಪ್ರಾತಃ ಕಾಲ ಅಂತ ನಾವು ಏನು ಹೇಳ್ತೀವಿ ಅಂದ್ರೆ ಬೆಳಿಗ್ಗೆ 4 ಗಂಟೆಯಿಂದ 7 ಗಂಟೆವರೆಗೂ ಇದು ವಿಶೇಷವಾದಂತ ಪ್ರಾತಃ ಕಾಲ ಅಂತ ಹೇಳ್ತೀವಿ ಈ ಒಂದು ಸಮಯವನ್ನು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂತ ಸಮಯ ಅಂತಾನೆ ಹೇಳಬಹುದು ಈ ಒಂದು ಸಮಯದಲ್ಲಿ ನೀವು ಶೃಂಗಾರ ಕಾರ್ಯಗಳನ್ನು ನೀವು ಏನಾದರೂ ಮಾಡ್ತಿದ್ದೀರಾ ಅಂದ್ರೆ ಅದನ್ನ ನೀವು ಮಾಡೋದ್ರಿಂದ ನಿಮಗೆ ಸಾಕಷ್ಟು ಕೆಟ್ಟದಾಗುತ್ತೆ ಅಥವಾ ಸಾಕಷ್ಟು ಕಷ್ಟಗಳು ಬರುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತದೆ ಈ ಒಂದು ಕಾರಣದಿಂದಾಗಿ ನೀವು ಶೃಂಗಾರ ಕಾರ್ಯಗಳಿದ್ರೆ ನೀವು ಈ ಸಮಯದಲ್ಲಿ ಅಂದ್ರೆ 4 ರಿಂದ 7 ಗಂಟೆವರೆಗೂ ಬೆಳಗ್ಗೆ ಈ ಸಮಯದಲ್ಲಿ ಮಾಡಲೇಬೇಡಿ ಯಾಕಂದ್ರೆ ಇದರಿಂದ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ಅಂತಾನೆ ಹೇಳಬಹುದು ಇನ್ನು ಎರಡನೇ ವಿಚಾರಕ್ಕೆ ಬಂದ್ರೆ ಇದು ಕೂಡ ಸಾಕಷ್ಟು ಜನ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ಈ ಒಂದು ಕೆಲಸನ ನೀವು ಮಾಡ್ತಿರ್ತೀರಾ ಅದು ಯಾವುದು ಅಂದ್ರೆ ಎದ್ದ ತಕ್ಷಣ ನಿಮ್ಮ ಮುಖವನ್ನು ನೀವು ಕನ್ನಡಿಯಲ್ಲಿ ನೋಡಿಕೊಳ್ಳೋದು ಇದು ಕೂಡ ತುಂಬಾ ಒಂದು ದಾರಿದ್ರವಾದಂತ ಒಂದು ಕೆಲಸ ಅಂತಾನೆ ಹೇಳಬಹುದು ಬೆಳಗ್ಗೆ ಎದ್ದ ತಕ್ಷಣ ನಾವು ಏನು ಮಾಡಬೇಕು ಅಂದ್ರೆ ಯಾವುದಾದ್ರು ಒಳ್ಳೆಯ ವಸ್ತುಗಳನ್ನು ನೋಡಬೇಕು ಹಾಗಂತ ನಿಮ್ಮ ಮುಖ ಕೆಟ್ಟದಾಗಿದೆ ಅಂತ ಅಲ್ಲ ಎದ್ದ ತಕ್ಷಣ ನೀವು ದೇವರ ಮುಖನ ನೋಡಬೇಕು ಅಥವಾ ದೇವರ ಒಂದು ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ ಇದನ್ನ ಬಿಟ್ಟು ನೀವು ಮೊಬೈಲ್ ನೋಡೋದಾಗಲಿ ಅಥವಾ ನಿಮ್ಮ ಒಂದು ಮುಖವನ್ನು ಹೋಗಿ ಕನ್ನಡಿಯಲ್ಲಿ ನೋಡೋದಾಗಲಿ ಇಂತ ಕೆಲಸಗಳನ್ನು ನೀವು ಮಾಡೋದ್ರಿಂದ ನಿಮಗೆ ಸಾಕಷ್ಟು ತೊಂದರೆಗಳಾಗುತ್ತೆ ವಿಶೇಷವಾಗಿ ಆ ಒಂದು ದಿನದಲ್ಲಿ ನಿಮಗೆ ಏನೇನು ಕೆಟ್ಟದಾಗಬಾರದು ಎಲ್ಲಾ ಕೆಟ್ಟದು ಕೂಡ ನಿಮಗೆ ಆಗುತ್ತೆ ಈ ಕಾರಣದಿಂದಾಗಿ ಈ ಒಂದು ಕೆಲಸವನ್ನು ಕೂಡ ನೀವು ಮಾಡದೇ ಇದ್ದರೆ ನಿಮಗೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು ಇನ್ನು ಮೂರನೇ ವಿಚಾರಕ್ಕೆ ಬಂದ್ರೆ ವಿಶೇಷವಾಗಿ ನೀವು ಯಾವುದಾದ್ರು ಒಂದು ಫೋಟೋ ನೀವು ಪ್ರಾಣಿಗಳ ಜಗಳಾಡ್ತಿರುವಂತ ಒಂದು ಫೋಟೋ ಇಟ್ಟಿರ್ತೀರಾ ಅಥವಾ ಯಾವುದಾದ್ರು ಒಂದು ನೆಗೆಟಿವಿಟಿ ಇರುವಂತ ಒಂದು ಫೋಟೋ ಇಟ್ಟಿರ್ತೀರಾ ಬೆಳಗ್ಗೆ ಎದ್ದ ತಕ್ಷಣ ನೀವು ಆ ಒಂದು ಫೋಟೋನ ನೋಡಬಾರದು ತುಂಬಾ ನೆಗೆಟಿವಿಟಿ ಇರುವಂತ ಯಾವುದೇ ಫೋಟೋನ ನೀವು ನೋಡಬಾರದು ಇದರಿಂದ ಕೂಡ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಬರುತ್ತೆ ಅಥವಾ ನಿಮಗೂ ಕೂಡ ನಿಮ್ಮ ಲೈಫ್ ಅಲ್ಲಿ ನೆಗೆಟಿವಿಟಿ ಬರುತ್ತೆ ಅಥವಾ ನೀವು ಮಾಡುವಂತ ಒಂದು ಕೆಲಸಗಳು ನಿಮಗೆ ಚೆನ್ನಾಗಿ ಆಗ್ತಿರೋದಿಲ್ಲ ಇಂತ ಸಾಕಷ್ಟು ತೊಂದರೆಗಳು ನಿಮಗೆ ಈ ಒಂದು ಚಿಕ್ಕ ತಪ್ಪು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುತ್ತೆ ಅಂತ ಹೇಳಬಹುದು ಹಾಗಾಗಿ ಈ ತಪ್ಪನ್ನ ನೀವು ಎಂದಿಗೂ ಮಾಡಕ್ಕೆ ಹೋಗಬೇಡಿ ಇನ್ನು ಕೊನೆಯ ವಿಚಾರ ಏನಪ್ಪಾ ಅಂದ್ರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ತುಂಬಾ ಜನ ಏನು ಮಾಡ್ತಾರೆ ಅಂದ್ರೆ ರಾತ್ರಿ ತುಂಬಾ ಹಸುವಿನಿಂದ ಮಲ್ಕೊಂಡಿರ್ತೀರ ಅಂದ್ರೆ ಊಟ ಮಾಡದೇನೆ ಮಲ್ಕೊಂಡಿರ್ತೀರ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತಾರೆ ತುಂಬಾ ಜನ ಅಂದ್ರೆ ಹೋಗಿ ಫಸ್ಟ್ ತಿಂಡಿ ತಿನ್ನಲಾಗ್ಲಿ ಅಥವಾ ಊಟ ಮಾಡೋದಾಗ್ಲಿ ಈ ರೀತಿಯಾದಂತ ಒಂದು ಕೆಲಸಗಳನ್ನ ಮಾಡ್ತಾರೆ ವಿಶೇಷವಾಗಿ ತಿಂಡಿ ತಿನ್ನೋ ಟೈಮಲ್ಲಿ ಹಲ್ಲು ಕೂಡ ಹಚ್ಚಲ್ಲ ಹಂಗೆ ತಿಂಡಿ ತಿಂದು ಆಮೇಲೆ ಹಲ್ಲು ಹಚ್ಚುವಂತ ಕೆಲಸ ಮಾಡ್ತಾರೆ ಅಥವಾ ಸ್ನಾನ ಮಾಡುವಂತ ಒಂದು ಕೆಲಸಗಳನ್ನ ಮಾಡ್ತಾರೆ ಈ ರೀತಿ ತಪ್ಪುಗಳನ್ನ ಕೂಡ ನೀವು ಎಂದಿಗೂ ಮಾಡಬಾರದು ಇದು ನಿಮಗೆ ಸಾಕಷ್ಟು ದಾರಿದ್ರ ಅಂತಾನೆ ಹೇಳಬಹುದು ವಿಶೇಷವಾಗಿ ಮನೆಯ ಸದಸ್ಯರು ಈ ರೀತಿ ಇದ್ದಾರೆ ಅಂದಾಗ ಲಕ್ಷ್ಮಿ ಎಂದಿಗೂ ಕೂಡ ಆ ಒಂದು ಮನೆಗೆ ಪ್ರವೇಶ ಮಾಡೋದಿಲ್ಲ ಅಂತ ಹೇಳಲಾಗುತ್ತೆ ಹಾಗಾಗಿ ಈ ತಪ್ಪನ್ನು ಕೂಡ ಎಂದಿಗೂ ಮಾಡಬೇಡಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಮೊದಲು ಸ್ನಾನ ಮಾಡಬೇಕು ಆದಷ್ಟು ನೀವು ಸ್ನಾನ ಮಾಡ್ಕೊಂಡು ಹಲ್ಲೆಲ್ಲ ಉಜ್ಜಿಕೊಂಡು ನಂತರ ನೀವು ಮನೆಯಲ್ಲಿ ದೀಪವನ್ನು ಹಚ್ಚಿ ನಂತರ ನೀವು ತಿಂಡಿ ಎಲ್ಲ ತಿನ್ನೋದ್ರಿಂದ ನಿಮಗೆ ಒಂಥರ ಪಾಸಿಟಿವಿಟಿ ಇರುತ್ತೆ ಅಥವಾ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆ ಒಂದು ಪಾಸಿಟಿವಿಟಿ ಇರುತ್ತೆ ಅಂತಲೇ ಹೇಳ್ಬೋದು ಈ ಕಾರಣದಿಂದಾಗಿ ಎಂದಿಗೂ ಕೂಡ ನೀವು ಬೆಳಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆ ಸ್ನಾನಾದಿಗಳನ್ನ ಮಾಡ್ಕೊಂಡು ಪೂಜೆಗಳನ್ನೆಲ್ಲ ಮಾಡ್ಕೊಬೇಕಾಗತ್ತೆ ಇದಿಷ್ಟು ನಾನು ನಿಮಗೆ ಬೆಳಗ್ಗೆ ಎದ್ದು ನೀವು ಯಾವ ಒಂದು ಕೆಲಸಗಳನ್ನ ಮಾಡಬಾರದು ಅಂತ ನಿಮಗೆ ಇಲ್ಲಿವರೆಗೂ ತಿಳಿಸ್ಕೊಟ್ಟಿದ್ದೀನಿ ಇನ್ನು ಮುಂದೆ ನಿಮಗೆ ನೆಕ್ಸ್ಟ್ ನಿಮಗೆ ಬೆಳಗ್ಗೆ ಎದ್ದು ಯಾವ ಒಂದು 4 ಕೆಲಸಗಳನ್ನ ಮಾಡೋದ್ರಿಂದ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ ಹಾಗೆ ನಿಮ್ಮ ಮನೆಗೆ ವಿಶೇಷವಾಗಿ ಲಕ್ಷ್ಮಿ ಪ್ರವೇಶವನ್ನು ಮಾಡ್ತಾಳೆ ಅಂತ ನಾನು ನಿಮಗೆ 4 ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಆ ವಿಷಯವನ್ನು ಕೂಡ ನೀವು ಕಂಪ್ಲೀಟ್ ಆಗಿ ತಿಳ್ಕೊಂಡಿರಿ ಇದರಲ್ಲಿ ಮೊದಲನೇ ಕೆಲಸ ಅಂದ್ರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಯಾವ ಒಂದು ಕೆಲಸವನ್ನು ನೀವು ಮೊದಲು ಮಾಡಬೇಕು ಅಂದ್ರೆ ನಾನು ಹೇಳುವಂತ ಒಂದು ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ ಆ ಮಂತ್ರ ಯಾವುದು ಅಂದ್ರೆ ಕರಾಗ್ರೇ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ತು ಗೋವಿಂದೆ ಪ್ರಭಾತೆ ಕರದರ್ಶನಂ
ಈ ಒಂದು ಮಂತ್ರ ಏನಿದೆ ಇದನ್ನ ನೀವು ಕೇವಲ ಒಂದು 3 ಬಾರಿ ಅಥವಾ 11 ಬಾರಿ ಬೇಕಾದರೂ ಹೇಳಬಹುದು ನೀವು ಈ ರೀತಿ ಈ ಒಂದು ಚಿಕ್ಕ ಮಂತ್ರ ಏನಿದೆ ಇದು ಬಹಳ ದೊಡ್ಡ ಮಂತ್ರ ಏನಲ್ಲ ಕಲಿಯಕ್ಕೂ ಕೂಡ ತುಂಬಾ ಸಮಯನೂ ಬೇಕಾಗಿಲ್ಲ ಈ ಒಂದು ಮಂತ್ರವನ್ನು ನೀವು ಕೇವಲ 3 ಬಾರಿ ಪ್ರತಿದಿನ ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಹೇಳ್ತಾ ಬಂದ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ಆಗುವಂತ ಒಂದು ಬದಲಾವಣೆಗಳನ್ನು ನೀವೇ ನಂಬೋದಿಲ್ಲ ಅಂತಾನೆ ಹೇಳಬಹುದು ಅಷ್ಟು ಒಂದು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ ಯಾಕಂದ್ರೆ ವಿಶೇಷವಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಲಕ್ಷ್ಮಿಯನ್ನ ನೆನೆಸಿಕೊಳ್ಳುತ್ತಿದ್ದೀರಾ ಹಾಗೆ ಸರಸ್ವತಿಯನ್ನ ನೆನೆಸಿಕೊಳ್ಳುತ್ತಿದ್ದೀರಾ ಗೋವಿಂದನನ್ನ ಕೂಡ ನೆನೆಸಿಕೊಳ್ಳುತ್ತಿದ್ದೀರಾ ಅಂದ್ರೆ ವಿಷ್ಣುವನ್ನ ಕೂಡ ನೀವು ನೆನೆಸಿಕೊಳ್ಳುತ್ತಿದ್ದೀರಾ ವಿಶೇಷವಾಗಿ ನೀವು ಈ ಒಂದು ಮಂತ್ರವನ್ನು ನೀವು ಎರಡು ಕೈಗಳನ್ನ ಜೋಡಿಸಿಕೊಂಡು ನಿಮ್ಮ ಕೈಯನ್ನ ನೋಡಿಕೊಂಡು ನೀವು ಹೇಳಬೇಕಾಗುತ್ತೆ ವಿಶೇಷವಾಗಿ ಈ ಒಂದು ಮಂತ್ರದ ಅರ್ಥ ಏನಪ್ಪಾ ಅಂದ್ರೆ ಕರಾಗ್ರೆ ವಸತೆ ಲಕ್ಷ್ಮಿ ಅಂದ್ರೆ ಕರ ಅಂದ್ರೆ ಕೈ ಕೈಯ ಒಂದು ಅಗ್ರಸ್ಥಾನದಲ್ಲಿ ನಿಮಗೆ ಲಕ್ಷ್ಮಿ ನೆಲೆಸಿರುತ್ತಾಳೆ ಅದರ ಜೊತೆ ಕರ ಮಧ್ಯೆ ಸರಸ್ವತಿ ಕರ ಮಧ್ಯೆ ಸರಸ್ವತಿ ಅಂದ್ರೆ ಕರದ ಅಂದ್ರೆ ಕೈಯ ಒಂದು ಮಧ್ಯಭಾಗದಲ್ಲಿ ಸರಸ್ವತಿ ನೆಲೆಸಿರುತ್ತಾಳೆ ಇದಾದ್ಮೇಲೆ ಕರ ಮೂಲೆದ್ದು ಗೋವಿಂದೆ ಅಂದ್ರೆ ಕರದ ಒಂದು ಅಂದ್ರೆ ಕೈಯ ಮೂಲೆ ಭಾಗದಲ್ಲಿ ನಿಮಗೆ ಗೋವಿಂದ ಕೂಡ ನೆಲೆಸಿರುತ್ತಾನೆ ಪ್ರಭಾದೆ ಕರದರ್ಶನಂ ಅಂದ್ರೆ ಕರದ ಒಂದು ದರ್ಶನ ಅಂದ್ರೆ ಕೈಯ ಒಂದು ದರ್ಶನ ಮಾಡುತ್ತಾ ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕು ಅನ್ನೋ ಒಂದು ಅರ್ಥ ಈ ಒಂದು ಮಂತ್ರದಲ್ಲಿ ಇದೆ ಅಂತ ಹೇಳಬಹುದು ಈ ಕಾರಣದಿಂದಾಗಿ ನೀವು ಬೆಳಗ್ಗೆ ಎದ್ದು ಈ ಒಂದು ಚಿಕ್ಕ ಮಂತ್ರವನ್ನು ನೀವು ಹೇಳೋದ್ರಿಂದ ನಿಮಗೆ ದಿನಪೂರ್ತಿ ಚೆನ್ನಾಗಿರುತ್ತೆ ಅಂತ ನಾನು ಮುಂಚೆನೆ ಹೇಳ್ತಿದ್ದೆ ಅಂದ್ರೆ ದಿನಪೂರ್ತಿ ನಿಮಗೆ ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳಬಹುದು ಇನ್ನು ನೀವು ಬೆಳಗ್ಗೆ ಎದ್ದು ಎರಡನೇ ಒಂದು ಮುಖ್ಯ ಕೆಲಸ ಅಥವಾ ನೀವು ಬೆಳಗ್ಗೆ ಎದ್ದು ಈ ಒಂದು ಮಂತ್ರ ಹೇಳಿದ ನಂತರ ನೀವು ಇನ್ನೊಂದು ಕೆಲಸ ಯಾವ್ದು ಮಾಡಬೇಕು ಅಂದ್ರೆ ಅದು ನಿಮಗೆ ಭೂಮಿ ತಾಯಿಗೆ ನಮಸ್ಕಾರ ಮಾಡೋದು ಅಂದ್ರೆ ನೀವು ನೆಲ ಮುಟ್ಟಿ ನೀವು ನಮಸ್ಕಾರ ಮಾಡಿಕೊಂಡು ನೀವು ಭೂಮಿ ತಾಯಿಗೆ ನೀವು ಒಂದು ಕೃತಜ್ಞತೆಯನ್ನು ನೀವು ಸಲ್ಲಿಸಬೇಕಾಗುತ್ತೆ ಯಾಕೆ ಅಂದ್ರೆ ನಮ್ಮ ಒಂದು ದೇಹದ ಭಾರ ಆಗಲಿ ಅಥವಾ ನಮ್ಮ ಮನೆಯ ಸದಸ್ಯರ ದೇಹದ ಒಂದು ಭಾರಗಳಾಗಲಿ ಎಲ್ಲವನ್ನು ಕೂಡ ಹೊರ್ತಿರೋದು ಆ ಒಂದು ಭೂಮಿ ತಾಯಿ ಅಂತ ಹೇಳ್ಬೋದು ಈ ಕಾರಣದಿಂದಾಗಿ ಕೇವಲ ಒಂದು ಒಂದು ಅಥವಾ ಎರಡು ನಿಮಿಷ ನಾವು ಭೂಮಿ ತಾಯಿಗೆ ನಾವು ಕೃತಜ್ಞತೆಯನ್ನು ಹೇಳೋದು ತುಂಬಾ ಮುಖ್ಯ ಅಂತ ಹೇಳ್ಬೋದು ಈ ಒಂದು ಚಿಕ್ಕ ಕೆಲಸ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಸಾಕಷ್ಟು ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ ಯಾಕಂದ್ರೆ ನಿಮಗೆ ಅನ್ನ ನೀಡ್ತಿರೋದಾಗ್ಲಿ ಅಥವಾ ನಿಮ್ಮ ದೇಹದ ಒಂದು ಭಾರವನ್ನು ಹೊರ್ತಿರೋದಾಗ್ಲಿ ಅಥವಾ ನಿಮಗೆ ನೆಲೆಯನ್ನು ಕೊಡ್ತಿರೋದಾಗ್ಲಿ ಅದು ಭೂಮಿ ತಾಯಿ ಅಂತಾನೆ ಹೇಳ್ಬೋದು ಈ ಕಾರಣದಿಂದಾಗಿ ಕೇವಲ ಒಂದರಿಂದ ಎರಡು ನಿಮಿಷ ನೀವು ಭೂಮಿ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಸಾಕಷ್ಟು ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು ಹಾಗಾಗಿ ಈ ಒಂದು ಉಪಾಯವನ್ನು ಕೂಡ ನೀವು ಬೆಳಗ್ಗೆ ಎದ್ದು ಒಂದು ಬಾರಿ ನೀವು ಮಾಡೋದನ್ನ ನೀವು ಮರಿಬೇಡಿ ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವು ಮೂರನೇ ಕೆಲಸ ನೀವೇನು ಮಾಡಬೇಕು ಅಂದರೆ ನೀವು ವಿಶೇಷವಾಗಿ ನಮ್ಮ ಮನೆಯಲ್ಲಿ ನಮಗಿಂತ ಹಿರಿಯರು ಅಂತ ಯಾರಾದರೂ ಇದ್ದೇ ಇರ್ತಾರೆ ವಿಶೇಷವಾಗಿ ಅದು ನಮ್ಮ ತಂದೆ ತಾಯಿ ಆಗಿರ್ಬೋದು ನಮ್ಮ ಅಜ್ಜಿ ತಾತ ಆಗಿರ್ಬೋದು ಇವರ ಒಂದು ಬಳಿ ಹೋಗಿ ಅವರ ಕಾಲನ್ನು ಸ್ಪರ್ಶ ಮಾಡಿ ನಮಸ್ಕರಿಸುತ್ತಾ ಅವರ ಒಂದು ಆಶೀರ್ವಾದವನ್ನು ನಾವು ಪಡ್ಕೊಬೇಕಾಗತ್ತೆ ಈ ರೀತಿ ನೀವು ಹಿರಿಯರ ಒಂದು ಆಶೀರ್ವಾದ ಪಡೆಯೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಸಾಕಷ್ಟು ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ ಯಾಕಂದ್ರೆ ಇವರ ಒಂದು ಆಶೀರ್ವಾದ ತುಂಬಾನೇ ಒಂದು ಶ್ರೇಷ್ಠ ಅಂತಾನೆ ಹೇಳ್ಬೋದು ಯಾಕೆ ಅಂದ್ರೆ ನಮಗೆ ದೇವರ ಒಂದು ಕಾಲ್ ಸ್ಪರ್ಶ ಮಾಡಿ ಅಂದ್ರೆ ನಿಜವಾದಂತಹ ಒಂದು ಕಾಲನ್ನ ಸ್ಪರ್ಶ ಮಾಡಿ ನಾವು ಆಶೀರ್ವಾದನ ಪಡೆಯೋಕೆ ಆಗೋದಿಲ್ಲ ಆ ಕಾರಣದಿಂದಾಗಿ ನಮ್ಮ ಕಣ್ಣ ಮುಂದೆ ಇರುವಂತಹ ದೇವರು ಪ್ರತ್ಯಕ್ಷ ದೇವರು ಅಂದ್ರೆ ಅದು ನಮ್ಮ ತಂದೆ ತಾಯಿ ಅಥವಾ ಅವರಿಗಿಂತ ಹಿರಿಯರಾದಂತಹ ಒಂದು ಅಜ್ಜಿ ತಾತ ಇವರೇ ಅಂತ ಹೇಳ್ಬೋದು ಅವರ ಒಂದು ಕಾಲ್ ಸ್ಪರ್ಶ ಮಾಡಿ ನಾವು ಆಶೀರ್ವಾದ ಪಡೆಯೋದ್ರಿಂದ ನಮ್ಮ ಜೀವನದಲ್ಲಿ ಇರುವಂತಹ ಸಾಕಷ್ಟು ಕಷ್ಟಗಳಿಂದ ನಾವು ಹೊರಗಡೆ ಬರ್ಬೋದು ಅಂತ ಹೇಳ್ಬೋದು ಹಾಗಾಗಿ ಬೆಳಗ್ಗೆ ಎದ್ದು ಈ ಒಂದು ಚಿಕ್ಕ ಒಂದು ಕೆಲಸವನ್ನು ಕೂಡ ನೀವು ಮಾಡೋದನ್ನ ನೀವು ಎಂದಿಗೂ ಮರಿಬೇಡಿ ಇನ್ನು ನಾಲ್ಕನೇ ಒಂದು ವಿಷಯಕ್ಕೆ ಬಂದ್ರೆ ನೀವು ವಿಶೇಷವಾಗಿ ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ ಸಾಕಷ್ಟು ಜನ ನಮ್ಮ ಒಂದು ಕರ್ನಾಟಕದಲ್ಲಿ ವಿಶೇಷವಾಗಿ ಸೂರ್ಯನಿಗೆ ಅಷ್ಟಾಗಿ ನೀವು ನಮಸ್ಕಾರ ಮಾಡೋದಾಗ್ಲಿ ಅಥವಾ ಜಲಾರ್ಪಣೆಗಳನ್ನ ಮಾಡೋದಾಗ್ಲಿ ಮಾಡೋದಿಲ್ಲ ಆದರೆ ನಮ್ಮ ಒಂದು ಭೂಮಿಗೆ ಒಂದು ಬೆಳಕನ್ನ ನೀಡುವಂತಹ ಸೂರ್ಯನಿಗೆ ನಾವು ಒಂದು ಬಾರಿ ನಾವು ಜಪಿಸೋದರಿಂದ ಆಗಲಿ ಅಥವಾ ಅವನಿಗೆ ಜಲಾರ್ಪಣೆಗಳನ್ನ ಮಾಡೋದಾಗ್ಲಿ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತಾನೆ ಹೇಳ್ಬೋದು ವಿಶೇಷವಾಗಿ ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ ಕೃಷ್ಣ ಅಂದ್ರೆ ಶ್ರೀಕೃಷ್ಣ ನಾನು ದೇವರ ಬಗ್ಗೆ ಮಾತಾಡ್ತಿದ್ದೀನಿ ಅವರು ಕೂಡ ತಮ್ಮ ಒಂದು ಮಾನವ ರೂಪದಲ್ಲಿ ಇದ್ದಾಗ ಅಂದ್ರೆ ಖುದ್ದಾಗಿ ಸೂರ್ಯನಿಗೆ ಕೂಡ ನಮಸ್ಕರಿಸುತ್ತಿದ್ರು ಅವರೇ ಒಬ್ರು ದೇವರಾಗಿದ್ರು ಕೂಡ ಮಾನವನ ರೂಪದಲ್ಲಿ ಇರುವಂತಹ ಕಾರಣದಿಂದಾಗಿ ಸೂರ್ಯನಿಗೆ ಜಲಾರ್ಪಣೆಯನ್ನ ಮಾಡ್ತಿದ್ರು ಹಾಗೆ ಸೂರ್ಯನಿಗೆ ನಮಸ್ಕರಿಸುತ್ತಿದ್ರು ಎನ್ನುವ ಒಂದು ಮಾತಿದೆ ಶ್ರೀಕೃಷ್ಣನೇ ಈ ಒಂದು ಕೆಲಸವನ್ನು ಮಾಡ್ತಿದ್ದಾನೆ ಅಂದ್ರೆ ನಾವು ಕೂಡ ಈ ಒಂದು ಕೆಲಸವನ್ನು ಮಾಡೋದ್ರಿಂದ ನಮ್ಗೂ ಕೂಡ ಇದರಿಂದ ಸಾಕಷ್ಟು ಒಂದು ಒಳ್ಳೇದಾಗುತ್ತೆ ಅಂತಾನೆ ಹೇಳ್ಬೋದು ಆ ಕಾರಣದಿಂದಾಗಿ ಬೆಳಗ್ಗೆ ಎದ್ದು ಸೂರ್ಯನಿಗೆ ಒಂದ್ಸತಿ ಜಲಾರ್ಪಣೆಯನ್ನು ಮಾಡೋದು ಅಂದ್ರೆ ನೀವು ಜಲಾರ್ಪಣೆ ಅಂದ್ರೆ ನೀವು ಯಾವ ತರ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ ನಿಮ್ಗೆ ಆಲ್ರೆಡಿ ಅದನ್ನು ನೀವು ಹೋಗಿ ನೋಡ್ಬೋದು ಆ ರೀತಿ ನೀವು ಜಲಾರ್ಪಣೆಯನ್ನು ಮಾಡಿ ಒಂದು ಎರಡು ಮೂರು ಮಂತ್ರವನ್ನು ನೀವು ಹೇಳೋದ್ರಿಂದ ಸೂರ್ಯನ ಒಂದು ಮಂತ್ರಗಳೇನು ಸಿಗುತ್ತೆ ನಿಮಗೆ ಅದನ್ನು ನಿಮಗೆ ಹೇಳೋದ್ರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ ಇಷ್ಟಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಮುಂಚೆನೇ ಹೇಳಿದಾಗೆ ಜೈ ಶ್ರೀಲಕ್ಷ್ಮಿ ಅಂತ ನೀವು ಕಮೆಂಟ್ ಮಾಡೋದನ್ನು ನಮಗೆ ಮರಿಬೇಡಿ ಹಾಗೆ ನಿಮಗೆ ಈ ಒಂದು ವಿಡಿಯೋ ಹಾಗೆ ನಿಮಗೆ ಈ ಒಂದು ವಿಡಿಯೋ ಬಗ್ಗೆ ಏನೇ ನಿಮಗೆ ಅನುಮಾನ ಅಥವಾ ಏನೇ ಡೌಟ್ಸ್ ಇದ್ದರೂ ಕೂಡ ನಮಗೆ ಕಮೆಂಟ್ ಮಾಡಿ ನಾನು ಅದಕ್ಕೆ ನಿಮಗೆ ರಿಪ್ಲೈ ಮೂಲಕ ನಿಮಗೆ ಉತ್ತರವನ್ನು ಕೊಡೋಕ್ಕೆ ಟ್ರೈ ಮಾಡ್ತೀನಿ ಧನ್ಯವಾದಗಳು
ಶ್ರೀ ಬನಶಂಕರಿ ದೇವಿ ಜ್ಯೋತಿಷ್ಯಾಲಯ ಹೇಮಾಂಬಿಕಾ ದೇವಿ ಆರಾಧಕರಾದ ಪಂಡಿತ್ ಶ್ರೀ ಹನುಮಂತ ಕುಡ್ಲ. ಸಮಸ್ಯೆಗಳ ಸುಳಿಯಲ್ಲಿ ನೊಂದು ಕಷ್ಟ ಕಾರ್ಪಣ್ಯಗಳಿಂದ ಹಾಗೂ ಮಾನಸಿಕ ಒತ್ತಡದಿಂದ ಸಮಸ್ಯೆಗಳಿಂದ ಹೊರಬರಲಾರದೆ ಬದುಕೇ ಬೇಡವೆಂದು ನಿರಾಶರಾಗಿರುವ ಜನರ ಜೀವನದಲ್ಲಿ ಭರವಸೆಯ ಬೆಳಕನ್ನ ಮೂಡಿಸುವ ಏಕೈಕ ಜ್ಯೋತಿಷ್ಯ ಕೇಂದ್ರ. ಗಣ್ಯ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು, ಸಿನಿಮಾ ನಟ ನಟಿಯರು ನಮ್ಮಲ್ಲಿ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಇವರು ಮಾಂತ್ರಿಕ ಆದಿಶಕ್ತಿ ದೇವತೆಗಳಾದ ನಾಗಬ್ರಹ್ಮಿಣಿ, ರಕ್ತೇಶ್ವರಿ, ಅಹೋರಿ ನಾಗಸಾಧುಗಳ ರಹಸ್ಯ ಪೂಜೆಗಳಿಂದ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ತಿಳಿಸುತ್ತಾರೆ. ಇಲ್ಲಿ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ದಾಂಪತ್ಯ, ಸಂತಾನ, ಸ್ತ್ರೀ ಪುರುಷ ವಶೀಕರಣ, ಜಾಗ ಜಮೀನು, ಕೋರ್ಟ್ ಕೇಸ್, ಶತ್ರುನಾಶ, ಶತ್ರುಗಳು ಮೆತ್ತಗಾಗಿ ಮೂಲೆ ಸೇರಲು, ಪ್ರೀತಿಯಲ್ಲಿ ನಂಬಿ ಮೋಸ, ಆರ್ಥಿಕ ಅಭಿವೃದ್ಧಿ, ಲಕ್ಷ್ಮಿ ವಶೀಕರಣ, ಸಾಲದ ಬಾಧೆ, ಕೆಲಸ ಕಾರ್ಯದಲ್ಲಿ ವಿಘ್ನ, ಸಮಸ್ಯೆ ಏನೇ ಇರಲಿ 5 ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಫೋನಿನ ಮುಖಾಂತರವೇ ವಿಶೇಷ ಪರಿಹಾರ ತಿಳಿಸುತ್ತಾರೆ. ದೂರವಾಣಿ ಸಂಖ್ಯೆ 900 88 6224.